Hello students, now today you are all join first class, 7th standard mathematics basic class. It is not in syllabus, but it is important to everyone, okay? So we starting from God Saraswati, ellaru kai mukoli Saraswati ge aage nimma shalavike. Nahi jnanena sadrushyam. सो ज्ञान की मिगिलादुदु यावुदु इल्ला सरस्वती नमस्तुभ्यं वरदे कामरूपिणी विद्यारंभं करिष्यामि सिद्धिर्भवतु मे सदा. सो सरस्वती विद्यादेवते सरस्वती ना बेडकोळ्ता ई वर्षद विद्यारंभवन्न ना प्रारंभ माड्ता इद्दीवि. नम्म विद्यारंभ कंटिन्यू हीगे मुंदुवरिता होगलि. कोरोना इरलि यावदे इरलि विद्येन मुंदुवरिसि ಅದಕ್ಕಾಗಿ ನಾನು ನಿಮಗೆ ಇದನ್ನ ಫಸ್ಟ್ ತೋರಿಸಿದ್ದು. ಓಕೆ ಲಿಸನ್, ಸೊ ಫಸ್ಟ್ ಚಾಪ್ಟರು ಇಂಟೀಜರ್ಸ್, ಫಸ್ಟ್ ಚಾಪ್ಟರ್ ಇಂಟೀಜರ್ಸ್. ಬಟ್ ನಾನೀಗ ಮಾಡ್ತಿರೋದು ಬ್ರಿಡ್ಜ್ ಕೋರ್ಸ್ ಕ್ಲಾಸಸ್. ಸೊ ಬ್ರಿಡ್ಜ್ ಕೋರ್ಸ್ ಬೇಸಿಕ್ ಕ್ಲಾಸಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ನಂಬರ್ಸ್ ಆ್ಯಂಡ್ ನಂಬರ್ ಸಿಸ್ಟಮ್, ನಂಬರ್ ಆ್ಯಂಡ್ ನಂಬರ್ ಸಿಸ್ಟಮ್, ಇದು ಬೇಸಿಕಲಿ ಇಂಟೀಜರ್ಸ್ ಆರ್ ಫ್ರ್ಯಾಕ್ಷನಲ್ ಆರ್ ಎವ್ರಿ ಒನ್ ಯಾವುದನ್ನ ತೊಗೊಂಡ್ರು ಸಹ ನೀವು ಇದು ಬೇಕೇ ಬೇಕು. ಸೊ ಇದ್ರ ನೋಟ್ಸ್ನ ಸೆಂಡ್ ಮಾಡಿರ್ತೀನಿ, ಬರೆದ್ಕೊಳ್ಳಿ. ನಮ್ಮ ನೋಟ್ಸು ಸೆಂಡ್ ಮಾಡಿದ್ರೆ ಕಷ್ಟ, ಓಕೆ ಇರಲಿ, ನೋಡೋಣ. ಬೇಸಿಕ್ ಕ್ಲಾಸ್ ಮಾಡೋದರಿಂದ ನೋಟ್ಸ್ ಬೇಕಾಗುತ್ತೆ, ಓಕೆ ನೋಡೋಣ, ಅದು ಹೇಳ್ತೀನಿ ಈಗ ವೀಡಿಯೋ ನೋಡೋಣ. ಸೊ ನಂಬರ್ ಆ್ಯಂಡ್ ನಂಬರ್ ಸಿಸ್ಟಮ್. ನಂಬರ್ಸ್, ನಂಬರ್ಸ್ ಆರ್ ದ ಬೇಸ್ ಆಫ್ ಮ್ಯಾಥಮೆಟಿಕ್ಸ್. ಇನ್ ಡೆಸಿಮಲ್ ಸಿಸ್ಟಮ್ 10 ಸಿಂಬಲ್ಸ್ 0, 1, 2, 3, 4, 5, 6, 7, 8, 9 are used to represent any number. I think once again remember in 5th standard classroom. So already told you 0, 1, 2, 3, 4, 5, 6, 7, 8, 9, these are called everyone like numbers, but similarly it is called symbols. Why we called it is symbols, you know, already in Kannada number system we write 1, 2, 3, 4. Also Hindi lo numerals barithira, then in English 1, 2, 3, it is English numerals, okay? But here this value also 1 and here its value also 1. So neevu Hindi lo baradru 1, Kannada dal baradru 1, idral baradru 1. So these are called symbols. Suppose if you write 100, write 100, then you use 100. So without 10 symbols you can't write any numbers. So 0, 1, 2, 3, 4, 5, 6, 7, 8, 9 are called symbols. Those we use represent any numbers, okay? Important note, the digits from 1 to 9 have its own value with meaning. So 1 to 9 digit enide adra separate adaradanta value ide. For example, if you write 1, it is 1, 9, 9, 8, 8, 7, 7, 6, 6, okay? These 1 to 9 symbols and also include 0. ಇಷ್ಟನ್ನ ಬಿಟ್ಟು ನೀವು ಬೇರೆ ಯಾವುದೇ ನಂಬರ್ಸ್ನ ಬರೆಯೋದಕ್ಕೆ ಚಾನ್ಸ್ ಇಲ್ಲವೇ ಇಲ್ಲ. ಇದನ್ನ ಯೂಸ್ ಮಾಡಿಕೊಂಡೇ ಬರಿಬೇಕು. ಸಪೋಸ್ ಇಫ್ ಯು ರೈಟ್ 999, ಯು ಯೂಸ್ 9 2 ಟೈಮ್ಸ್ ಆ್ಯಂಡ್ 5 1 ಟೈಮ್ಸ್. ಸೊ 995, ಸೊ ದೋಸ್ ಆರ್ ಸಿಂಬಲ್ಸ್ ಬಟ್ ಟೋಟಲಿ ಇಟ್ ಈಸ್ ಕಾಲ್ಡ್ ನಂಬರ್ಸ್, 995, ಓಕೆ ರೈಟ್. ನೆಕ್ಸ್ಟ್, zero has no independent value but only when it joins with other digits. You know zero, because if you got in mathematics zero, you become in future you will be hero, okay? Sumne joke madado, but zero anna now Indians nimge idella present aagle helidini. So suppose if you write zero, so it is no independent value, idukku idiradanta value illa. Or if you write 0 in any digit right side, it is converted to 10. Suppose 1 0 10, if you write 1 0 0 0 1000,
और 0001 इट्स ऑल्सो नॉट हैव एनी इंडिपेंडेंट वैल्यू और वैल्यू. ओके नेक्स्ट. सो दीज नंबर्स वैल्यू 1. सो यावदे नंबर दू राइट साइड 0 बरद्रे नीव अदक्के वैल्यू इदे. बट इफ यू राइट लेफ्ट साइड दैट्स आल्सो सेम वैल्यू. एंड यू राइट 2 इट इज 2. नाउ आल्सो 2 एंड नाउ आल्सो 2. बट इफ यू राइट राइट साइड 10 इट इज कन्वर्टेड टू 20. ओके नेक्स्ट पॉइंट. 0 इज नोबेल गिफ्ट फ्रॉम इंडियंस टू मैथमेटिक्स. नो आर्यभट्ट सो ग्रेटेस्ट मैथमेटिक्स सो मैथमेटिशियन आर्यभट्ट ई 0 अन्नोदन्न नावु वर्ल्ड गे नोबेल गिफ्ट अंतर कोट्टिदीवि. सो 0 सिस्टम निम्म नंबर सिस्टम एल्लवू कूड हेळिदिनि. नेक्स्ट नंबर सिस्टम बंदाग अदु मत्ते नानु रीप्ले माड्तीनि. सो फस्ट ईग नीवु यावत् कल्त्री अबौट नंबर्स. सो ई नंबर्सल्लि फस्ट निमगे ओंदु पॉइंट हेळबेकु नानु. 1 2 3 4 इफ यू राइट इन नंबर्स इट इज 1234. समटाइम्स वी यूज 1 2 3 4. वेन यू राइट 1 by 1 दोज आर कॉल्ड डिजिट्स. 1 digit, 2 also digit, 3 also digit, 4 also digit. रिमेंबर इन फिफ्थ स्टैंडर्ड फर्स्ट चैप्टर 5 digit नंबर्स. सो डिजिट मीन्स 1 by 1. नंबर मीन्स बेस्ड ऑन नंबर सिस्टम. सिस्टम बेसली नहीं ग्रूप बेसल ओद्रे 1000 ग्रूप 234 यूनिट ग्रूप दट इस नंबर्स. 1 by 1 ओद्रे नहीं ना डिजिट अंत करती. अंडरस्टैंड? ओके नेक्स्ट टाइप्स ऑफ नंबर्स. सो नंबर्स ऑलरेडी कल्तिदीरा टाइप्स ऑफ नंबर्स. इदेल्ला याक सर हेल्तिदीरा? Listen students, in 7th standard first chapter integers, next chapter fractional number, in coming days also you learn rational numbers. Those are called types of numbers. But in previous classes, in 2nd standard already you learn even number, odd number. Now you are in 7th standard, so some students don't know what is type of number. That's why I teach you now types of numbers. See, natural numbers. In types of numbers, the first type is natural numbers. The set of all counting numbers is called natural numbers and it is denoted by n. ಒಮ್ಮೆ ನೀವು ನೆನೆಸ್ಕೊಳ್ಳಿ, ನಿಮ್ಮ ಅಪ್ಪ ಅಮ್ಮ ಅಥವಾ ನೀವೇ ಇರ್ಬೋದು ಕೌಂಟ್ ಮಾಡಕ್ಕೆ ಹೇಳಿದ್ರೆ ಯು ಆರ್ ಆಲ್ ಸ್ಟಾರ್ಟಿಂಗ್ ಫ್ರಮ್ 1. ಸೊ 1 ಇಂದ ಸ್ಟಾರ್ಟ್ ಮಾಡ್ತೀರಾ 1 2 3 4 5. ಫಿಸಿಕಲ್ ಎಜುಕೇಷನ್ ಟೀಚರ್ ನಿನ್ನ ಲೈನ್ ಮಾಡಿ ನಿಲ್ಲಿಸಿದ್ರು ದೆನ್ ಆಲ್ಸೋ ಯೂಸ್ 1 2 3 4. ಸೊ ರೋಡಲ್ಲಿ ಹೋಗ್ತಿರೋ ವೆಹಿಕಲ್ಸ್ನ ನೀವು ಕೌಂಟ್ ಮಾಡಿ ಅಂದರು 1 2 3 4. ಸೊ ವಿ ಸ್ಟಾರ್ಟಿಂಗ್ ಫ್ರಮ್ 1 ಬಿಕಾಸ್ ವಿ ಯೂಸ್ ಕೌಂಟಿಂಗ್ ನಂಬರ್ಸ್ ಸ್ಟಾರ್ಟಿಂಗ್ ಫ್ರಮ್ 1. ಸೊ ಯಾವುದನ್ನು ನೀವು 1 ಇಂದ ಸ್ಟಾರ್ಟ್ ಮಾಡಿದ್ರು ದೆಟ್ ಈಸ್ ಕಾಲ್ಡ್ 1 ಆ್ಯಂಡ್ ಕಮಿಂಗ್ ನಂಬರ್ಸ್. ಅದರ್ಸ್ ಏನೇನು ಬರ್ತವೆ ಎಲ್ಲವನ್ನು ನಾವು ನ್ಯಾಚುರಲ್ ನಂಬರ್ಸ್ ಅಂತ ಕರಿತೀವಿ. ದ ಸೆಟ್ ಆಫ್ ಆಲ್ ಕೌಂಟಿಂಗ್ ನಂಬರ್ಸ್ ಈಸ್ ಕಾಲ್ಡ್ ನ್ಯಾಚುರಲ್ ನಂಬರ್ಸ್ ಆ್ಯಂಡ್ ಇಟ್ ಈಸ್ ಡಿನೋಟೆಡ್ ಬೈ ಎನ್. ಓಕೆ ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಬೌಟ್ ನ್ಯಾಚುರಲ್ ನಂಬರ್ಸ್. 1 ಈಸ್ ದ ಸ್ಮಾಲೆಸ್ಟ್ ನ್ಯಾಚುರಲ್ ನಂಬರ್ ಬಿಕಾಸ್ ವಿ ಯೂಸ್ 1 ಈಸ್ ದ ಸ್ಮಾಲೆಸ್ಟ್ ನಂಬರ್ because we use first startly starting from counting is 1. so counting anadu start agadu 1 inda hagagi naavu 1 na smallest natural number anta karitivi. understood? okay. 0 is not a natural number. 0 natural number alla yakandre naavu start madadu 1 inda. set of natural number is infinite. infinite means countless. so greatest natural number yavudu heltira? okay just number na heli. ಸ್ಮಾಲೆಸ್ಟ್ ನಂಬರ್ 1 ಅಂತ ಹೇಳ್ಬೋದು. ಗ್ರೇಟೆಸ್ಟ್ ನಂಬರ್ ಯಾವುದೂ ಇಲ್ಲ ನ್ಯಾಚುರಲ್ ನಂಬರಲ್ಲಿ. ಕೌಂಟ್ ಮಾಡೋದಕ್ಕೆ ಆಗಲ್ಲ, ಎಷ್ಟು ಬರೆದ್ರೂ ಅದು ನಂಬರ್ ಆಗುತ್ತೆ. ಹಾಗಾಗಿ ಓದೋದಕ್ಕೆ ಸಿಸ್ಟಮ್ ಇಲ್ಲ, ಬಟ್ ನಂಬರ್ಸ್ ಎಷ್ಟು ಬರೆದ್ರೂ ಲಾಸ್ಟ್ ನಂಬರ್ ಅನ್ನೋದಿಲ್ಲ. ಸೊ ಗ್ರೇಟೆಸ್ಟ್ ನಂಬರ್ ಆಲ್ವೇಸ್ ಇನ್ಫಿನಿಟಿ. ಸೊ ಇನ್ಫಿನಿಟ್ ಅಂತ ಅಲ್ಲಿ ಕೊಟ್ಟಿದೆ. ಓಕೆ ಅಗರ್ ನೆನ್ಪಿಟ್ಕೊಳ್ಳಿ, ನ್ಯಾಚುರಲ್ ನಂಬರ್ ಮೀನ್ಸ್ ಆಲ್ ಕೌಂಟಿಂಗ್ ನಂಬರ್ಸ್ ಆರ್ ಕಾಲ್ಡ್ ನ್ಯಾಚುರಲ್ ನಂಬರ್. ದ ಸ್ಮಾಲೆಸ್ಟ್ ನ್ಯಾಚುರಲ್ ನಂಬರ್ ಇಸ್ 1. 0 is not a natural number. Set of natural number is infinite. So
Next, the second type of number is whole numbers. So whole number na W anna letters inda use martivi, natural number N. That's a set of natural numbers including zero is called whole numbers and it is denoted by W. Okay, natural numbers starting from 1, 2, 3, 4, 5, etc. Then where is zero? That's why we call whole. Whole, it means complete. So starting from zero, include natural numbers. Zero dinda start martira, then natural numbers kalnu use maadkondre. Avellavannu seri naavu whole numbers anta karitivi. In Kannada, purna sankhye W anna letters inda use maadtivi whole number na. Okay na? Agar nenpitkoli, natural number starting from 1, whole number starting from 0. Okay, next pre-test kodthini, bere test anna niu maadbaik agutte attend, agar nenpitkoli. Important note about whole numbers. The smallest whole number is 0, because we starting from 0, that's why they give smallest whole number is 0. Set of whole number is infinite. Even natural number also set of whole number is natural number infinite, because if you write any number, sometimes we use system to read numbers like Indian system, international system, Arabic system, etc. But sometimes ನೀವು ಎಷ್ಟೇ ದೊಡ್ಡದು ಡಿಜಿಟ್ಗಳನ್ನ ಬರೆದೋದ್ರು ಅದನ್ನ ಓದೋದಕ್ಕೆ ಸಿಸ್ಟಮ್ ಇರಲ್ಲ. ಆದರೆ ನಂಬರ್ಸ್ ಆಗ್ತಾನೇ ಹೋಗುತ್ತೆ, ಬರೀತಾ ಹೋಗ್ತೀರಾ. ಹಾಗಾಗಿ ಗ್ರೇಟೆಸ್ಟ್ ನಂಬರ್ ಅನ್ನೋದು ಯಾವುದೇ ಸಂಖ್ಯೆಯಲ್ಲಿ ಇಲ್ಲ. ದಟ್ಸ್ ವೈ ದ ಸ್ಮಾಲೆಸ್ಟ್ ಹೋಲ್ ನಂಬರ್ ಇಸ್ ಝೀರೋ, ದೆನ್ ಗ್ರೇಟೆಸ್ಟ್ ಸೆಟ್ ಆಫ್ ಹೋಲ್ ನಂಬರ್ ಅಂದರೆ ದೊಡ್ಡದು, ಗ್ರೇಟರ್ ಯಾವುದು ಅಂತ. ಇನ್ಫಿನಿಟ್ ಅಂದರೆ ಕೌಂಟ್ಲೆಸ್, ಯಾವುದು ಅಂತ ಸಿಗಲ್ಲ ಅಂತ. ಹಾಗಾದರೆ ಇವತ್ತಿನ ಕ್ಲಾಸಲ್ಲಿ ನಿಮಗೆ ನಂಬರ್ಸ್ ಇನ್ ಟೈಪ್ಸ್ ಆಫ್ ನಂಬರ್ಸ್, ನ್ಯಾಚುರಲ್ ನಂಬರ್, ಹೋಲ್ ನಂಬರ್, ಇವೆರಡೂ ಕೂಡ ಗೊತ್ತಾಗಿದೆ, ಹೌದಲ್ಲ? ಓಕೆ, ನೆಕ್ಸ್ಟು ಈವನ್ ನಂಬರ್ಸ್. ಇನ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಯು ಲರ್ನ್ ಅಬೌಟ್ ದಿಸ್ ಟಾಪಿಕ್, ಈವನ್ ನಂಬರ್ಸ್, ದ ನ್ಯಾಚುರಲ್ ನಂಬರ್ಸ್ ವಿಚ್ ಆರ್ ಕಂಪ್ಲೀಟ್ಲಿ ಡಿವಿಸಿಬಲ್ ಬೈ ಟೂ, ದೆನ್ ದೋಸ್ ನಂಬರ್ಸ್ ಆರ್ ಕಾಲ್ಡ್ ಆಸ್ ಈವನ್ ನಂಬರ್ಸ್. ಹಿಯರ್ ಒನ್ ಲೆಟರ್ಸ್ ಆರ್ ಒನ್ ವರ್ಡ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್, ದಟ್ ಈಸ್ ಕಂಪ್ಲೀಟ್ಲಿ. ಸೊ ಯಾವುದೇ ಒಂದು ನಂಬರು ಟೂ ಇಂದ ಕಂಪ್ಲೀಟಾಗಿ ಡಿವೈಡ್ ಆಗಬೇಕು, ರಿಮೈಂಡರ್ ಝೀರೋ ಬರಬೇಕು, 2, 6, 12. ಬಟ್ ಈ ಪಾಯಿಂಟಲ್ಲಿ ಡೆಸಿಮಲ್ ಬರಬಾರ್ದು, ಆಫ್ ಬರಬಾರ್ದು, ಇದ್ಯಾವುದು ಬರಬಾರ್ದು. ಆ ಥರ ನಂಬರ್ಸ್ಗಳನ್ನ ನಾವೇನಂತ ಕರಿತೀವಿ, ಈವನ್ ನಂಬರ್ಸ್. ಅಂದರೆ ಈವನ್ ನಂಬರ್ ಮೀನ್ಸ್ ಟೂ ಇಂದ ಕಂಪ್ಲೀಟಾಗಿ ಡಿವೈಡ್ ಆಗಬೇಕು, ಬಟ್ ಡೆಸಿಮಲ್ ಪಾಯಿಂಟ್ ಬರಬಾರ್ದು. ಓಕೆ, ಸಿಂಪಲಾಗಿ ಹೇಳಬೇಕಂದ್ರೆ ಯಾವುದ್ರೊಂದು ಪಾರ್ಟ್ ಹೋಲ್ ಪಾರ್ಟ್. ಫಾರ್ ಎಕ್ಸಾಂಪಲ್, ಇಬ್ಬರು ಇದ್ದೀರಾ, ನಾಲ್ಕು ಚಾಕ್ಲೇಟ್ ಇದೆ, ಎರಡೆರಡು ತಿಂತೀರಾ. ಅದೇ ಇಬ್ಬರು ಇದ್ದೀರಾ, ಐದು ಚಾಕ್ಲೇಟ್ ಇದೆ, ಟೂ ಆ್ಯಂಡ್ ಹಾಫ್. ಆ ಆಫ್ ಅನ್ನೋದು ಬರಬಾರ್ದು. ಆ ಆಫ್ ಅನ್ನೋದು ಏನು ಬಂತು, ಅದೇ ಬೇರೆ ನೆಕ್ಸ್ಟ್ ಫೈವ್. ಸೊ ಫೈವ್ ಅನ್ನೋದು ಅದು ಆಡ್ ನಂಬರ್ ಆಗುತ್ತೆ. ಫೋರ್ ಇದ್ದಾಗ ಫುಲ್ ಪಾರ್ಟ್ ಸಿಗುತ್ತೆ, ಕಂಪ್ಲೀಟ್ ಪಾರ್ಟು, ಟೂ ಟೂ ಅದು. ಸೊ ಫೋರ್ ಈಸ್ ಈವನ್ ನಂಬರ್, ಯಾಕಂದರೆ ಟೂ ಇಂದ ಕಂಪ್ಲೀಟಾಗಿ ಡಿವೈಡ್ ಆಗುತ್ತೆ. ಬಟ್ ಫೈವ್ ಅನ್ನೋದು ಕಂಪ್ಲೀಟಾಗಿ ಡಿವೈಡ್ ಆಗಲ್ಲ, ಟೂ ಪಾಯಿಂಟ್ ಫೈವ್ ಬರುತ್ತೆ. ಹಾಗಾಗಿ ಅದು ಈವನ್ ನಂಬರ್ಸ್ ಅಲ್ಲ, ಆಡ್ ನಂಬರ್ಗೆ ಬರುತ್ತೆ. ಓಕೆ, ಈವನ್ ನಂಬರ್ಸ್ ಒನ್ ಆಫ್ ದ ಡಿಜಿಟ್ ಎಮಂಗ್ 0, 2, 4, 6, 8 ಇನ್ ದ ಯೂನಿಟ್ ಪ್ಲೇಸ್. ದೆನ್ ಹೌ ಟು ಫೈಂಡ್ ದ ನಂಬರ್ ಇಸ್ ಈವನ್ ಆರ್ ಆಡ್ ನಂಬರ್? ಸೊ ಇಟ್ ಈಸ್ ಸಿಂಪಲ್. ಯೂನಿಟ್ ಪ್ಲೇಸಲ್ಲಿ ನೀವು, ಫಾರ್ ಎಕ್ಸಾಂಪಲ್, 124 ಹಿಯರ್ ಇನ್ ದಿಸ್ ನಂಬರ್ 4, ಇಟ್ ಈಸ್ ಇನ್ ಯೂನಿಟ್ ಪ್ಲೇಸ್. ಸೊ 0, 2, 4, 6, 8 ಇವೇನಾದರೂ ಇದರಲ್ಲಿ ಯಾವ್ದಾದ್ರು ಒಂದು ಡಿಜಿಟ್ ಕಳಿಸ್ಟ್ರಲ್ಲಿ ಏನಾದ್ರು ಯೂನಿಟ್ ಪ್ಲೇಸಲ್ಲಿದ್ದರೆ, ದೆನ್ ಕಂಪ್ಲೀಟ್ ನಂಬರ್ನ ನಾವು ಈವನ್ ನಂಬರ್ ಅಂತ ಕರಿತೀವಿ. ಡೌಟ್ ಇದ್ದರೆ ಟೂ ಟೇಬಲ್ಸ್ ನೋಡಿ, 2 1 ಝ 2, 2 2 ಝ 4, 2 3 ಝ 6, 2 4 ಝ 8, 2 5 ಝ 10, 2 6 ಝ 12, 2 7 ಝ 14, 2 8 ಝ 16, 2 9 ಝ 18. ಸೊ ಇಲ್ಲಿ 2 4 6 8 0 ಬಂತು, ಮತ್ತು 2 4 6 8 ನೆಕ್ಸ್ಟ್ 2 10 ಝ 20 ಝೀರೋನೇ ಬರುತ್ತೆ.
ಯೂನಿಟ್ ಪ್ಲೇಸ್ಗಳು ಇಂಪಾರ್ಟೆಂಟು. 0, 2, 4, 6, 8 ಏನಾರು ಇದ್ದರೆ ಆ ಕಂಪ್ಲೀಟ್ ನಂಬರ್ನ ಈವನ್ ನಂಬರ್ ಅಂತ ಕರಿತೀವಿ. ಓಕೆ, ದ ಪ್ರಾಡಕ್ಟ್ ಆಫ್ ಈವನ್ ನಂಬರ್ಸ್ ಆಲ್ವೇಸ್ ಈವನ್ ನಂಬರ್. ಸೊ ಯಾವುದೇ ಈವನ್ ನಂಬರ್ ಬೇಕಾದ್ರೆ ನೀವು ತಗೊಳ್ಳಿ. ಈವನ್ ನಂಬರ್ ಏನಾದರೂ ಫಾರ್ ಎಕ್ಸಾಂಪಲ್ 2 ಅಂತ ಏನಾರು ಇತ್ತು ಅಂತಂದರೆ 2 × 2, 2 2s are 4. ಸೊ 4 2 4 2s are 8, 8 ಆಲ್ಸೋ ಈವನ್ ನಂಬರ್. 3 6, ಬಟ್ 3 ಹಾಡ್ ನಂಬರ್, ಸೊ ವಿ ಟೇಕ್ ಈವನ್ ನಂಬರ್. 2 6s are 12, 4 2s are 8. ಸೊ ಯಾವುದಾದ್ರು ಎರಡು ಈವನ್ ನಂಬರ್ ತೊಗೊಂಡು ಮಲ್ಟಿಪ್ಲೈ ಮಾಡಿದ್ರೆ ಅದರ ಪ್ರಾಡಕ್ಟ್ ಕೂಡ ಈವನ್ ನಂಬರೇ ಬರುತ್ತೆ ಅಂತ ಮೀನಿಂಗ್. ಓಕೆ, ನೆಕ್ಸ್ಟ್ ಡಿಫ್ರೆನ್ಸ್ ಬಿಟ್ವೀನ್ ಟೂ ನಂಬರ್ಸ್ ಈವನ್ ನಂಬರ್ಸ್ ಆಲ್ಸೋ ಈವನ್ ನಂಬರ್. ಯಾವ್ದಾದ್ರು ಎರಡು ಈವನ್ ನಂಬರ್ನ ತೊಗೊಂಡು ಡಿಫ್ರೆಂಟ್ ಫೈಂಡ್ ಮಾಡಿ ನೀವು. 4 − 2 0 0, ನೆಕ್ಸ್ಟು 6 − 4 2, 8 − 6 2, 10 − 6 4, 16 − 8 8. ಸೊ ಏನು ಆನ್ಸರ್ ಬರುತ್ತೆ ಅವೆಲ್ಲ ಕೂಡ ಈವನ್ ನಂಬರ್ಸೇ ಆಗಿರುತ್ತೆ. ಓಕೆ, ಲಾಸ್ಟ್ ಆಡ್ ನಂಬರ್. ಆಡ್ ನಂಬರ್ ಇದು ಆಪೋಸಿಟ್ಟು ಈವನ್ ನಂಬರ್ಸ್. ದ ನಂಬರ್ಸ್ ವಿಚ್ ಆರ್ ನಾಟ್ ಡಿವಿಸಿಬಲ್ ಬೈ 2 ಆರ್ ಕಾಲ್ಡ್ ಆಡ್ ನಂಬರ್ಸ್. 2 ಇಂದ ಯಾವ್ದು ಕಂಪ್ಲೀಟಾಗಿ ಡಿವೈಡ್ ಆಗಲ್ವಲ್ಲ ಅವುಗಳನ್ನ ಆಡ್ ನಂಬರ್ ಅಂತ ಕರಿತೀವಿ. ಸಾರಿ, ಆಡ್ ನಂಬರ್ಸ್. ಆಡ್ ನಂಬರ್ ಆಸ್ ಒನ್ ಆಫ್ ದ ಡಿಜಿಟ್ ಅಮಾಂಗ್ 1, 3, 5, 7, 9. ಯೂನಿಟ್ ಪ್ಲೇಸಲ್ಲಿ 1, 3, 5, 7, 9 ಏನಾದ್ರು ಬಂದರೆ ಅದನ್ನ ನಾವು ಆಡ್ ನಂಬರ್ಸ್ ಅಂತ ಕರಿತೀವಿ. ಇದೆಲ್ಲ ಬೇಸಿಕ್ ಇರೋದು, ತುಂಬ ಹೇಳೋಕೆ ಹೋಗಲ್ಲ ನಾನು. ಈಗ 12 ಅಂತಿದ್ರೆ ಯೂನಿಟ್ ಪ್ಲೇಸ್ 2 ಇದೆ, ಇಟ್ ಈಸ್ ಈವನ್ ನಂಬರ್. 13 ಅಂತ ಬಂದರೆ ಯೂನಿಟ್ ಪ್ಲೇಸಲ್ಲಿ 3 ಇದೆ, ಇಟ್ ಈಸ್ ಆಡ್ ನಂಬರ್ ಬಿಕಾಸ್ ಇಟ್ ಈಸ್ ನಾಟ್ ಕಂಪ್ಲೀಟ್ಲಿ ಡಿವಿಸಿಬಲ್ ಬೈ 2. ಅಂದರೆ ಕಂಪ್ಲೀಟ್ ಡಿವೈಡ್ ಆಗುತ್ತೆ ಬಟ್ ವಿತೌಟ್ ಡೆಸಿಮಲ್ ಪಾಯಿಂಟ್ ಆಗಲ್ಲ. ಓಕೆ, ಹಾಫ್ ಪಾರ್ಟ್ ಅನ್ನೋದು ಬರುತ್ತೆ. ದ ಸಮ್ ಆಫ್ 2 ಆಡ್ ನಂಬರ್ಸ್ ಇಸ್ ಆಲ್ವೇಸ್ ಈವನ್ ನಂಬರ್. ಎನಿ ಆಡ್ ನಂಬರ್ ಯಾವ್ದು ಬೇಕಾದ್ರೆ ತೊಗೊಳ್ಳಿ. 101 ಪ್ಲಸ್ 3 ಅಂತ ತೊಗೊಂಡ್ರು 104 ಅಂತ ಬರುತ್ತೆ. ಯಾವುದೇ ಎರಡು ಆಡ್ ನಂಬರ್ನ ನೀವು ಆ್ಯಡ್ ಮಾಡಿದ್ರೆ ಅದರ ಆನ್ಸರ್ ಕೂಡ ಈವನ್ ನಂಬರ್ ಆಗಿರುತ್ತೆ ಅಂತ ಇದ್ರದ್ದು. ಓಕೆ, ಸೊ ಹೆಚ್ಚು ಬೇಡ. ಸೊ ಇಷ್ಟು ಸಾಕು ಇವತ್ತಿಗೆ. ಇದನ್ನ ಎಗೇನ್ ಹೆಂಗಿಡ, ಒಂದು ವೀಡಿಯೋನ ಎಟ್ಲೀಸ್ಟ್ 2 ಟೈಮ್ ನೋಡಿರಿ. ಬ್ರಿಡ್ಜ್ ಕೋರ್ಸ್ ಟೆಸ್ಟ್ ಮಾಡ್ತೀನಿ ನೆಕ್ಸ್ಟು, ಮತ್ತು ಆನ್ಲೈನಲ್ಲಿ ಟೆಸ್ಟಲ್ಲಿ ಯಾರ್ದಾದ್ರು ಸ್ಕೋರ್ ಏನಾದ್ರು ಕಡಿಮೆ ಆಯಿತು ಅಂತಂದರೆ ಸ್ಕೂಲಿಗೆ ಕರೆಸ್ತೀನಿ. ಓಕೆ, ರೈಟ್. ಹಾಗಾಗಿ ಕ್ಲಾಸ್ನ ನೀಟಾಗಿ ನೋಡ್ಕೊಳ್ಳಿ, ಸ್ವಲ್ಪ ಓದಿನ ಕಡೆ ಪ್ರಾರಂಭ ಮಾಡಿ ಎಲ್ಲರೂ.